ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಸಿಂಚನಾ ಗೌಡ. ಸಾಧಕರ ವಿಶೇಷ ಕಾರ್ಯಕ್ರಮದಲ್ಲಿ ಈ ಬಾರಿ ನಮ್ಮೊಂದಿಗಿದ್ದಾರೆ ಪಿಎಸ್ಐ ಈರಣ್ಣನವರು. ಬೆಂಗಳೂರಿನ ಹೆಚ್ಎಸ್ಆರ್ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಪಿಎಸ್ಐ ಈರಣ್ಣನವರು ನಮ್ಮೊಂದಿಗಿದ್ದಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ಸಂಸ್ಥೆಯ ಹಳೆಯ ಆದರ್ಶ ವಿದ್ಯಾರ್ಥಿ, ಬೆಂಗಳೂರಿನ HSR ಲೇಔಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ಕುಮಾರ್ ಈರಣ್ಣ ನನಜಗಿ ನಮ್ಮ ಜೊತೆ ಇದ್ದಾರೆ. ಈರಣ್ಣ ನನಜಗಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಈರಣ್ಣ ಅವರು, ನೀವು ಮೂಲತಃ ಗ್ರಾಮೀಣ ಪ್ರದೇಶದಿಂದ ಬಂದು ಸಾಕಷ್ಟು ಸಾಧನೆಯನ್ನು ಇವತ್ತು ಮಾಡಿದ್ದಾರೆ, ಯುವ ಆಕಾಂಕ್ಷೆಗಳಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ನಿಮ್ಮ ಒಂದಿಷ್ಟು ಜೀವನ ಶೈಲಿಯ ಹಳೆಯ ನೆನಪುಗಳನ್ನು ಮತ್ತು ನಿಮ್ಮ ಬಾಲ್ಯದ ಬಗ್ಗೆ ಒಂದಿಷ್ಟು ನಮಗೆ ತಿಳಿಸ್ಕೊಡಿ ಅಂತ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಈರಣ್ಣ ಮಹದೇವಪ್ಪ ನನ್ನಜಿಗೆ. ನಾನು ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನ ಯಕ್ಕುಂಡಿ ಗ್ರಾಮನಾಗಿದ್ದು ಗ್ರಾಮೀಣ ಪ್ರದೇಶದ ವ್ಯಕ್ತಿಯಾಗಿದ್ದೇನೆ. ನನ್ನ ಪ್ರಾಥಮಿಕ ಶಿಕ್ಷಣವು ಸರ್ಕಾರಿ ಶಾಲೆಯ ನಮ್ಮೂರೆಯಾದ ಯಕ್ಕುಂಡಿ ಗ್ರಾಮದಲ್ಲಿ ಆಯಿತು. ನನ್ನ ಪ್ರೌಢ ಶಿಕ್ಷಣವು ಬಬಲೇಶ್ವರದ ಶಾಂತಿವೀರ ಪದವಿಪೂರ್ವ ಸ್ಕೂಲ್ನಲ್ಲಿ ಆಯಿತು. ಮತ್ತು PU ಶಿಕ್ಷಣವು PDJPU ಸ್ಕೂಲ್ ವಿಜಯಪುರದಲ್ಲಿ ಆಯಿತು. ಹಾಗೆ ನನ್ನ ಪದವಿ ಶಿಕ್ಷಣವು ASP ಅತಲಟ್ಟಿ ಚಂದ್ರನಗೌಡ ಪಾಟೀಲ್ ಬಿಜಾಪುರ ಅಲ್ಲಿ BCOM ಕಂಪ್ಲೀಟ್ ಮಾಡಿರುತ್ತೇನೆ. ಈರಣ್ಣ, ನಿಮಗೆ BCOM ಪದವಿ ಮುಗಿಸ್ಕೊಂಡಿದ್ದೀರಿ, ಮುಂದೆ ಕಂಪ್ನಿಗಳಲ್ಲಿ ಸಾಕಷ್ಟು ಅಪಾರ್ಚುನಿಟಿ ಇದೆ, ಆ ಲೈನ್ ಹೋಗಿದ್ಬಿಟ್ಟು ನೀವು ಈ ಕಡೆ ಯಾಕೆ ಮನಸ್ಸು ಮಾಡಿದಿರಿ ಅಂತ, ಕಂಪ್ಯೂಟಿವ್ ಎಕ್ಸಾಮಿನೇಷನ್ ಬಗ್ಗೆ ಯಾಕೆ ಒಲವು ತೊಗೊಂಡ್ರಿ, ನಿಮ್ಗೆ ಯಾರು ಇಲ್ಲಿ ಇನ್ಸ್ಪಿರೇಷನ್ ಆದರು ಅಂತ? ಸರ್, ನನ್ನ ಆಯ್ಕೆ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಏನು ಇದ್ದಿದ್ದಿಲ್ಲ. ಮುಂಚೆ ನಾನು ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡೋಕ್ಕನ್ನೋ ಉದ್ದೇಶ ಇತ್ತು. ಅದಕ್ಕಾಗಿ ನಾನು BCOM ಓದ್ ಕೂಡಲೇ MBA ಎಕ್ಸಾಮ್ ಅಟೆಂಡ್ ಮಾಡಿದೆ. ಅದರಲ್ಲಿ ರ್ಯಾಂಕಿಂಗ್ ಸ್ವಲ್ಪ ಲಾಂಗ್ ಕಡಿಮೆ ಬಂತು. ಹಿಂಗಾಗಿ ಆಪ್ಷನ್ ಏನಿತ್ತು, MBA ಮಾಡಬೇಕು ಅಥವಾ ಎಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್. ಇನ್ನೊಬ್ಬ ನಮ್ಮ ಆತ್ಮೀಯ ಗೆಳೆಯನಾದ ಅಥವಾ ಬ್ರದರ್ ಅಂತೀವಿ, ಅವರು ಅಂಬರೀಷ್ ಪೂಜಾರಿ ಅಂತ ಪ್ರೆಸೆಂಟ್ ಅವರು ಜೈಲರ್ ಇದ್ದಾರೆ, ಅವರು ನನ್ನ ಗೈಡೆನ್ಸ್ ಮಾಡಿದರು. ಬೆಸ್ಟ್ ಆಪ್ಷನ್ ನಿನಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗು, ಅಲ್ಲಿ ಒಂದೆರಡು ವರ್ಷ ಹೋದು ನಿನಗೆ ಯಾವುದೋ ಒಂದು ಜಾಬ್ ಆಗುತ್ತೆ, ಪರ್ಮನೆಂಟ್ ಇರುತ್ತೆ, ಗೌರ್ಮೆಂಟ್ ಜಾಬ್ ಆಗುತ್ತೆ. ಅದಕ್ಕಾಗಿ ನೀ ಬೆಸ್ಟ್ ಆಪ್ಷನ್ ಅಲ್ಲಿ ಹೋಗೋ ತಂದು ಒಂದು ಸಲಹೆ ಕೊಟ್ಟರು. ಆ ಸಲಹೆ ಮುಖಾಂತರ ನಾನು ಏನು ಮಾಡಿದೆ, ವಿದ್ಯಾಕಾಶಿ ಧಾರವಾಡಕ್ಕೆ ನನ್ನ ಪಯಣವನ್ನು ಸಾಗಿಸಿ ಸ್ಟಾರ್ಟಿಂಗ್ ಕೇಳ್ಕೊಂಡೆ ಯಾವುದು ಕೋಚಿಂಗ್ ಸೆಂಟರ್ ಚೆನ್ನಾಗಿದೆ ಅಂತ. ನನಗೆಲ್ಲ ಆಪ್ಷನ್ ಏನು, ಡ್ರೀಮ್ ಟೀಮ್ ಚೆನ್ನಾಗಿದೆ, ಕೆಲವರು ಬಡ ಮಕ್ಕಳಿಗೆಲ್ಲ ಪೂರಕ ಅಂದರೆ ಫ್ರೀ ಕೋಚಿಂಗ್ ಕೊಡ್ತಾರೆ, ಆ ಥರ ಅಂತ ಗೈಡೆನ್ಸ್ ಮಾಡಿದರು. ಅದಕ್ಕಾಗಿ ನಾನು ಫಸ್ಟ್ ಟೈಮ್ ಏನು ಫ್ರೀ ಕೋಚಿಂಗ್ ಅಂತ ಎಕ್ಸಾಮ್ ಅಟೆಂಡ್ ಮಾಡಿದೆ, ಅದರಲ್ಲಿ ಸೆಲೆಕ್ಷನ್ ಆದೆ. ಅದ್ರ ಮುಖಾಂತರ ಅವಾಗ ಸಲಹೆ ಗೈಡೆನ್ಸ್ ಎಲ್ಲ ಕೊಟ್ಟರು, ಚೆನ್ನಾಗಿ ಕೊಟ್ಟರು. ಅದ್ರ ಮುಖಾಂತರ ಕೆಲವು ಪ್ರತಿ ವಾರ ಸಂಡೇ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ವಿ, ಪ್ಲಸ್ ಇಂಟ್ರೂ ಟೈಮಲ್ಲಿ ಇಂಟ್ರೂ ಗೈಡೆನ್ಸ್ ಎಲ್ಲ ಚೆನ್ನಾಗಿ ಮಾಡಿದರು. ನಿಮ್ಮ ಇಂಟ್ರೂ ಯಾರು ಮಾಡಿದ್ರು ನಮ್ಮ ಸಂಸ್ಥೆಯಲ್ಲಿ? ಚನ್ನನ್ ಅವ್ರ ಸರ್ ಮತ್ತು ಮುರುಗೇಶ್ ಚನ್ನನ್ ಅವ್ರ ಸರ್ ಮತ್ತು ನಮ್ಮ ಬ್ಯಾಚ್ನಾದ ಬಾಬು ರೆಡ್ಡಿ ಅವರು ಇದ್ರು ಅವಾಗ. ಆಕ್ಚುಲಿ ಅವರು ವೈರ್ಲೆಸ್ PSL ಫಸ್ಟ್ ರ್ಯಾಂಕ್ ಅಂತಂದು ನಮಗೆ ಗೈಡೆನ್ಸ್ ಮಾಡೋಕೆ ಬಂದಿದ್ದರು, ಅವರು ಮಾಡಿದರು. ಮತ್ತು ಅದೇ ರೀತಿಯಾಗಿ ತೇಲಿ ಸರ್ ಅವರು ಚೆನ್ನಾಗಿ ಎಲ್ಲ ಗೈಡೆನ್ಸ್ ಮಾಡಿದರು, ಅದೊಂದು ಹೆಲ್ಪ್ಫುಲ್. ಪ್ರತಿಯೊಬ್ಬರಿಗೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರೆಯೋ ಅಂಥ ವಿದ್ಯಾರ್ಥಿಗಳೇನು ಇರ್ತಿರಲ್ಲ, ಕೋಚಿಂಗ್ ಸೆಂಟ್ರಿಗೆಲ್ಲ ಅಟೆಂಡ್ ಮಾಡ್ತಿರ್ತೀರ, ಅದರಲ್ಲಿ ಏನು ಒಂದು ಕ್ಲಾಸ್ ಕೊಡೋದು ಒಂದು ಕ್ಲಾಸ್ ಬಿಡೋದು ಆ ಥರ ಮಾಡಬಾರ್ದು. ಪ್ರತಿಯೊಂದು ಕ್ಲಾಸ್ ಡೈಲಿ ಟು ಡೈಲಿ, ಮತ್ತು ಅದರ ತಕ್ಕ ನೀವು ಪ್ರಿಪ್ರೇಷನ್ನು ಟೈಮಿಂಗ್ ಟೈಮ್ ಮ್ಯಾನೇಜ್ಮೆಂಟು ಪ್ರತಿಯೊಂದೆಲ್ಲ ಇಂಪಾರ್ಟೆನ್ಸ್ ಆಗುತ್ತೆ. ಎಲ್ಲ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀವಿ ಸರ್. ಮತ್ತು ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳು ಹೇಳ್ಬೇಕಂದ್ರೆ ಎಲ್ಲ ಕರೆಕ್ಟಾಗಿ ಕ್ಲಾಸ್ ಅಟೆಂಡ್ ಮಾಡಬೇಕು, ಪ್ಲಸ್ ಅದರ ಟೈಮ್ ಟೇಬಲು ಪ್ರತಿಯೊಂದು ಸಮಯ ವ್ಯರ್ಥ ಮಾಡಬಾರ್ದು. ಒಂಥರ ಡೆಡಿಕೇಷನ್ ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಅಲ್ಲಿ ಆ ಎಕ್ಸಾಮ್ ಪರ್ಪಸ್ ಸಮರ್ಪಣಾ ಭಾವ ಇರಬೇಕು, ಅದರಿಂದ ಸಕ್ಸಸ್ ಆಗುತ್ತೆ ಅಂತ ನನ್ನ ಬಯಕೆ. ಇಲ್ಲಿವರೆಗೂ ನೀವು ಎಷ್ಟು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅನ್ನು ಬರೆದಿದ್ದೀರಿ ಮತ್ತು ಇದರಾಗ ಸಕ್ಸಸ್ ಆಗಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡ್ರಲ್ಲ? ಸರ್, ನಾ ಟೋಟಲಾಗಿ ಗೌರ್ಮೆಂಟ್ ಎಲ್ಲ ಎಕ್ಸಾಮ್ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೆ. ಮತ್ತು ಪ್ರತಿಯೊಂದು ಕ್ವಶನ್ ಪೇಪರ್ದು ಪ್ರತಿಯೊಂದು ಮಾರ್ಕ್ಸು ಇಂಪಾರ್ಟೆಂಟ್ ಇರುತ್ತೆ. ಅಂದರೆ ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ ಪ್ರತಿಯೊಂದು ಕ್ವಶನ್ ಪೇಪರ್ದು ಒಂದೊಂದು ಮಾರ್ಕ್ಸ್ ಬರುತ್ತೆ, ಅದಕ್ಕಾಗಿ ಪ್ರತಿಯೊಂದು ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೆ. ಅದೇ ರೀತಿಯಾಗಿ 2014 ಸಿವಿಲ್ ಸಬ್ ಇನ್ಸ್ಪೆಕ್ಟ್ರಲ್ಲಿ ಇಂಟ್ರೂ ಕೊಟ್ಟೆ, ಅದು ಕೆಲವೊಂದು ಸ್ವಲ್ಪ ಫಸ್ಟ್ ಪೇಪರ್ ಸ್ವಲ್ಪ ಮಿಸ್ಟೇಕ್ ಆಯಿತು, ಆ ಥರ ಪ್ರಿಪ್ರೇಷನ್ ಚೆನ್ನಾಗಿದ್ದಿಲ್ಲ. ಅದೇ ರೀತಿ 15 ಸೇಮ್ ಆಯಿತು, RSI ಇಂಟ್ರೂ ಕೊಟ್ಟೆ, ಅಲ್ಲಿ ಸೆಲೆಕ್ಷನ್ ಆಗಲಿಲ್ಲ.
ಪ್ಲಸ್ ಈಗ 2017 ಆರ್ ಎಸ್ ಐ ಪ್ಲಸ್ ವಿತ್ ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ಎರಡೂ ಸೆಲೆಕ್ಷನ್ ಆಯಿತು. ತಾಳ್ಮೆ ಬೇಕು, ಡೆಡಿಕೇಶನ್, ಹಾರ್ಡ್ ವರ್ಕ್ ವಿತ್ ಸ್ಮಾರ್ಟ್ ವರ್ಕ್ ಇವೆಲ್ಲ ಬೇಕು. ಮೊದಲನೇದಾಗಿ ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಆದಮೇಲೆ ಸ್ಮಾರ್ಟ್ ವರ್ಕ್ ಮೀನ್ಸ್ ಪರ್ಫೆಕ್ಟ್, ವಾಟ್ ಯು ರೀಡ್, ವಾಟ್ ಯು ನಾಟ್ ರೀಡ್, ಇವೆಲ್ಲ ಇಂಪಾರ್ಟೆನ್ಸ್ ಆಗುತ್ತೆ. ಒಟ್ಟಾರೆಯಾಗಿ ನಿಮ್ಮದು ಪಿ ಎಸ್ ಐ ಜರ್ನಿ ಅಂದರೆ ಪ್ರಿಪ್ರೇಷನ್ ಯಾವ ರೀತಿಯಾಗಿ ಹೋಗ್ತೀವಿ ಮಾಡಿಕೊಂಡ್ರೆ ಅಂತ ಹೇಳ್ಕೊಡಿ ಎರಡ. ಸರ್, ಸೆಕೆಂಡ್ ಪೇಪರಿಗೆ ಬಂದು 5ರಿಂದ 12ನೇ ತರಗತಿವರೆಗೆ ಸಮಾಜ ವಿಜ್ಞಾನ ಭೂಗೋಳಶಾಸ್ತ್ರ ಟೋಟಲಾಗಿ ಕಾಂಪಿಟೇಟಿವ್ ಸಿಲೆಬಸ್ ಎಲ್ಲ ಸಬ್ಜೆಕ್ಟ್ ವೈಸು ಬುಕ್ ಕಲೆಕ್ಟ್ ಮಾಡ್ಕೊಂಡು ಎಲ್ಲ ರೀಡಿಂಗ್ ಮಾಡ್ಕೋಬೇಕು. ರೀಡಿಂಗ್ ಮಾಡ್ಕೊಂಡು ಪಾಯಿಂಟ್ಸ್ 1 ಮಾರ್ಕ್ಸ್, ಆ್ಯಕ್ಚುಲಿ ಪಿ ಎಸ್ ಐ ಕೇಳೋದು 1 ಮಾರ್ಕ್ಸ್, ಹಿಂಗಾಗಿ ಪ್ರತಿಯೊಂದು ನೋಟ್ ಮಾಡ್ಕೋತಾ ಇದ್ವಿ. ಅದೇ ರೀತಿಯಾಗಿ ಮೇನ್ ಸಬ್ಜೆಕ್ಟ್ ಕೋರ್ ಸಬ್ಜೆಕ್ಟ್ ಆ ಥರ ಇರ್ತಾರಲ್ಲ ಆ ಥರ ಆ ಸಬ್ಜೆಕ್ಟು ಕಲೆಕ್ಟ್ ಮಾಡ್ಕೊಂಡು ಅದ್ರೂ ಓದ್ಕೊಳ್ಳೋದು. ಅದೇ ಬುಕ್ಕ ರಿಪೀಟಾಗಿ ಓದ್ತಾ ಇರಬೇಕು. ಬೇರೆ ಬೇರೆ ಬುಕ್ ಅನ್ನೋಕ್ಕಿಂತ ಒಂದೇ ಬುಕ್ಕನ್ನು ಒಂದು 10 ಸಾರಿ 5 ಸಾರಿ ಮಾರ್ಗದರ್ಶಕರ ಅವಶ್ಯಕತೆಯೂ ಇರುತ್ತೆ. ನಮ್ಮ ಜಾಸ್ತಿ ಹೇಳ್ಬೇಕು, ಕೋಚಿಂಗ್ ಕ್ಲಾಸ್ ಚೆನ್ನಾಗಿ ಕೊಟ್ಟರು ಗೈಡೆನ್ಸ್ ಎಲ್ಲ. ಆಗ ಕೆಲವೊಂದು ಏನೋ ತಿಳಿಲಿಲ್ಲ ಅಂದರೆ ಮಾರ್ಗದರ್ಶಕರಿಂದ ಕೇಳೋ ಅವಕಾಶ ಆಗುತ್ತೆ. ನಮ್ಮ ಪ್ರತಿ 15 ದಿವಸಕ್ಕೊಮ್ಮೆ ಒಬ್ಬ ಅಧಿಕಾರಿಗಳು ಬರ್ತಿದ್ರು. ಒಂಥರ ಮೋಟಿವೇಶನ್, ಡ್ರೆಸ್ಸಲ್ಲಿ ಬಂದರೆ ನಾವು ಆ ಥರ ಆಗಬೇಕಪ್ಪ ಆ ಥರ ಖುಷಿ ಇರ್ತಿತ್ತು. ಪ್ಲಸ್ ಅದೇ ಒಂದು ಮೋಟಿವೇಶನ್, ನಾವೇನೋ ಟೈಮ್ ವೇಸ್ಟ್ ಮಾಡ್ತಾ ಇದ್ವಿ ಅಂದ್ರೂ ಅದನ್ನು ನೆನಪು ಮಾಡ್ಕೊಂಡ್ರೆ ಓದಲಿಕ್ಕೆ ಮತ್ತೊಂದು ಪೇಜ್ ಎಕ್ಸ್ಟ್ರಾ ಓದಕ್ಕೆ ಹಾಂ ಛಲ ಬೆಳೀತಾ ಇತ್ತು. ಇದರ ಜೊತೆಗೆ ದಿನಪತ್ರಿಕೆಗಳ ಪಾತ್ರ ಮಹತ್ವದ್ದಾಗಿರುತ್ತೆ. ಅದರಲ್ಲಿ ಏನು ಗೊತ್ತಾ, ಎಡಿಟೋರಿಯಲ್ ಪೇಜ್ ಪ್ರಜಾವಾಣಿ ಆಗಲಿ ಹಿಂದೂ ಆಗಲಿ ಕೆಲವೊಂದು ಏನಾಗುತ್ತೆ, ಆ ವರ್ಡ್ಗಳು ಇರ್ತಲ್ಲ ಸಾಹಿತ್ಯಿಕವಾಗಿ ವರ್ಡ್ ಎಸೆ ಬರೀಲಿಕ್ಕೆ ಅವು ಭಾಳ ಇಂಪಾರ್ಟೆನ್ಸ್ ಆಗುತ್ತೆ. ಕೆಲವೊಂದು ವರ್ಡ್ಗಳು ಗಾದೆ ಮಾತು ಅದನ್ನೆಲ್ಲ ಬರ್ಬರ್ ಸಪ್ರೇಟ್ ಒಂದು ನೋಟ್ ಮಾಡಿದ್ರೆ ಒಳ್ಳೆಯದು. ಅದೇ ರೀತಿ ನಮ್ಮ ಎಸೆಗೆ ಯಾವ ಥರ ಬೇಕಲ್ಲ ಅಲ್ಲಿ ಅಡ್ಜಸ್ಟ್ ಮಾಡೋಕೆ ಬರುತ್ತೆ. ಹಿಂಗಾಗಿ ಪ್ರತಿಯೊಂದು ನ್ಯೂಸ್ ಪೇಪರ್ ಇಂಪಾರ್ಟೆನ್ಸ್, ಅದೊಂದು ಮಹತ್ವದ ವಿಷಯ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಪಿ ಎಸ್ ಐ ಬರುವಂಥ ವಿದ್ಯಾರ್ಥಿಗಳು ಮತ್ತೆ ತಾವೇನು ಸಲಹೆ ಕೊಡೋಕೆ ಬಯಸ್ತಾರೆ ಅಂತ ಇರೋಣ. ದೈಹಿಕ ಸಾಮರ್ಥ್ಯ ಒಂದು ಪ್ರಮುಖ ಪಾತ್ರ ವಹಿಸ್ತೈತೆ ಸರ್. ಎಲ್ಲರೂ ಓದ್ತಾರೆ, ಎಲ್ಲರೂ ಎಕ್ಸಾಮ್ ಅಟೆಂಡ್ ಮಾಡ್ತಾರೆ, ಎಲ್ಲ ನಾಲೇಜು ಇರ್ತೈತಿ. ಬಟ್ ಏನು ಮಾಡ್ತಾರೆ, ಫಿಸಿಕಲಿ ಯಾರು ಪ್ರಾಕ್ಟೀಸ್ ಮಾಡಲ್ಲ, ಒಂದೇ ದಿವಸ ಓಡಕ್ಕೆ ಹೋಗ್ತಾರೆ ಫೇಲ್ ಆಗ್ತಾರೆ. ಅದಕ್ಕೆ ಯಾವ ಥರ ಮಾಡಬಾರ್ದು, ಬೆಳಗಿನ 1 ಗಂಟೆ 6ರಿಂದ 7 ಗಂಟೆ ಅವ್ರು ಡಿಪೆಂಡ್ ಅಪ್ ಅನ್ ಅವ್ರಿಗೆ ಟೈಮ್ ಹೆಂಗೆ ಅಡ್ಜಸ್ಟ್ ಆಗುತ್ತಲ್ಲ ಆ ಪ್ರಕಾರವಾಗಿ ಪ್ರತಿದಿನ ಅಥವಾ ಒಂದು ದಿವಸ ಬಿಟ್ಟು ಒಂದು ದಿವಸ ಅವ್ರಿಗೆ ಅನುಕೂಲ ಹೆಂಗೆ ಬರುತ್ತಲ್ಲ ಕಂಟಿನ್ಯೂ ಮಾಡ್ತಾ ಇರಬೇಕು. ಡೈಲಿ ರನ್ನಿಂಗು ಎಕ್ಸಸೈಸ್ ಮಾಡಿದರೆ ಅದ್ರ ಜೊತೆಗೆ ಮಾನಸಿಕ ಸಾಮರ್ಥ್ಯನೂ ಬೆಳೀತೈತಿ. ಇರೋಣ, ಈಗಾಗಲೇ ಪಿ ಎಸ್ ಐ ಕಾಲ್ ಆಗಿದೆ. ಪಿ ಎಸ್ ಐ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಒಂದೇ ಮಾತನ್ನ ಹೇಳ್ಬೇಕಾರ್ತಾವೆ, ಏನು ಹೇಳಕ್ಕೆ ಇಷ್ಟಪಡ್ತೀರ ಅವರಿಗೆ? ಕ್ರಮಬದ್ಧವಾದ ಅಧ್ಯಯನ ಇರಬೇಕು, ನಿರಂತರ ಅಧ್ಯಯನ ಇರಬೇಕು, ಎಕ್ಸಾಮ್ ಮುಗಿಯುವವರೆಗೂ ಸ್ಟಡಿ ಸ್ಟಡಿ ಸ್ಟಡಿ, ಅದೇ ಒಂದು ಫೈನಲ್. ಇಲ್ಲಿವರೆಗೂ ಇರೋಣ, ತಮ್ಮ ಬಿಡುವಿನ ಸಮಯದೊಂದಿಗೆ ನಮ್ಮ ಜೊತೆಗೆ ಸಾಕಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದೀರಿ. ತಮಗೆ ಧನ್ಯವಾದಗಳನ್ನು ಹೇಳ್ತಾ ದಯವಿಟ್ಟು ನಮ್ಮ ಸಂಸ್ಥೆಗೆ ಮತ್ತೆ ತಾವು ಬನ್ನಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಸರ್, ನಾವು ಸಂಸ್ಥೆನೇ ನಮ್ಮದು, ನಾವೇನು ಅದೇನಿಲ್ಲ. ಪ್ರತಿಯೊಂದು ಒಂದು 15 ದಿನ ಕ್ಲಾಸ್ ಅಟೆಂಡ್ ಮಾಡಿದ್ದೀವಿ, ಎಲ್ಲ ಗೈಡೆನ್ಸು ಕೊಟ್ಟಿದ್ದೀವಿ, ಪ್ಲಸ್ ನಾವು ತೊಗೊಂಡಿದ್ದೀವಿ. ಅದೇ ರೀತಿಯಾಗಿ ಯಾವಾಗಲೂ ಕರೆಯೋ ಸರ್, ಬರ್ತೀವಿ, ಕ್ಲಾಸ್ ಮಾಡ್ತೀವಿ. ಡ್ರೀಮ್ ಟೀಮ್ ಚೆನ್ನಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈರಣ್ಣನವರ ಸಾಧನೆಯ ಕಥೆಯನ್ನ. ಇಂತಹ ಸಾಧಕರ ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಅನ್ನ ಶೇರ್ ಮಾಡಿ, ಲೈಕ್ ಮಾಡಿ ಮಾಡ್ತೀರಲ್ವಾ?